ಆನೇಕಲ್ ಪಟ್ಟಣದ ಹೃದಯ ಭಾಗದಲ್ಲಿ ಇರುವ ಸಾರ್ವಜನಿಕ ಆಸ್ಪತ್ರೆಗೆ ಹಿಡಿಶಾಪ ಹಾಕ್ತಾ ಇರುವ ಮಹಿಳೆಯರು, ಸಮಯಕ್ಕೆ ಸರಿಯಾಗಿ ಬಾರದ ಸಿಬ್ಬಂದಿಗಳು, ಸಿಬ್ಬಂದಿ ಕೊರತೆ, ಆಡಳಿತ ನಡೆಸಲು ವಿಫಲವಾಗಿರುವ ಡಾಕ್ಟರ್ ನಳಿನ, ಎಕ್ಸ್ರೇ ವ್ಯವಸ್ಥೆ ಇದ್ದರೂ 2-3 ತಿಂಗಳುಗಳಿಂದ ಎಕ್ಸ್ರೇ ರೂಮ್ ತೆಗೆದಿರುತ್ತೆ, ಕಾರಣ ಪೇಂಟಿಂಗ್ ಮಾಡ್ತಾ ಇದ್ದಾರೆ ಅಂತ. ತಿಂಗಳುಗಳೇ ಕಳೆದರೂ ಆ ಒಂದು ರೂಮ್ ಸಹ ಕ್ಲಿಯರ್ ಆಗಲಿಲ್ಲ. ಇನ್ನು ಇವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಕ್ಸ್ರೇ ಇದ್ದರೂ ಬೇರೆ ಖಾಸಗಿ ಆಸ್ಪತ್ರೆಗಳಿಗೆ ಶಿಫಾರಸು ಮಾಡಿ ಕಮಿಷನ್ ತೆಗೆದುಕೊಳ್ತಾ ಇರೋದು ಬೆಳಕಿಗೆ ಬಂದಿದೆ. ಸಮಯಕ್ಕೆ ಸರಿಯಾಗಿ ಹಾಜರಾಗದ ವೈದ್ಯರು ಸಮಯಕ್ಕೆ ಮುಂಚಿತವಾಗಿ ಮನೆ ಕಡೆ ಹೊರಡುವರು. ಹೊರಗುತ್ತಿಗೆ ಮೇಲೆ ಕೆಲಸಕ್ಕೆ ಬರುವ ಸಿಬ್ಬಂದಿಗಳ ಮೂಲಕ ಕೆಲಸ ಮಾಡಿಸಿಕೊಂಡು ಓತ್ಲ ಹೊಡಿತಾ ಇರುವ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ನಳಿನ ಕರ್ನಾಟಕ ರಕ್ಷಣಾ ವೇದಿಕೆಯ ರೇಣುಕರವರು ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆ ನೀಡಿದ್ದು ಹೀಗೆ. ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲದೆ ಇರೋದರ ಬಗ್ಗೆ ಆರೋಪಗಳು ಕೇಳಿ ಬಂದವು, ಹಾಗೆಯೇ ಡಾಕ್ಟರ್ಗಳ ಬೇಜವಾಬ್ದಾರಿತನ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ ಅಂತ ರೇಣುಕರ್ ಅವರು ಆರೋಪ ಮಾಡಿದ್ರು. ಯಾವ ತರ ನೀಟ್ನೆಸ್ ಇದೆ ಅಂತ ಹೇಳ್ಬಿಟ್ಟು ಮಾತಾಡ್ಬೇಕು, ಅದು ಏನು ಮಾಡಲ್ಲ, ಅಂದ್ರೆ ಕುತ್ಕೊಂಡಿರೋದು ಅಷ್ಟೇ ಅವ್ರ ಕೆಲಸ. ಇದೆಲ್ಲ ಶೌಚಾಲಯಗಳು ಸ್ವಲ್ಪ ಕ್ಲೀನಿಂಗ್ ಆಗಿರ್ಬೇಕು, ಹೆಣ್ಮಕ್ಳಿಗೆಲ್ಲ ಫುಲ್ಲು ಮಕ್ಕಳಿಗೆಲ್ಲ ಇನ್ಸ್ಪೆಕ್ಷನ್ ಆಗಿರೋದನ್ನ ಇವೆಲ್ಲ ತಡ್ಕೋಬೇಕು ಅಂತ ಆಲ್ರೆಡಿ ಕೊರೋನಾಗ್ಲಲ್ಲಿ ಆಲ್ರೆಡಿ ನೋಡಿದೀವಿ. ಮತ್ತೆ ಸೇಮ್ ಎಸ್ಡಿಸ್ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲ್. ಏನಕ್ಕೆ ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್, ಜನಗಳು ಏನಕ್ಕೆ ಬರ್ತಾ ಇರೋದು? ಹೊರರೋಗಿಗಳ ಆಸ್ಪತ್ರೆಯಿಂದ ಕೇಳ್ತಾರೆ, ಹೊರರೋಗಿಗೆ ಚಿಕಿತ್ಸೆ ನಡೆದೇ ಸಾಕಾಗಲ್ಲ ಸರ್, ಒಂದೂವರೆ ಆದ್ರೂ ಡಾಕ್ಟ್ರಲ್ಲೇ ಬರಲ್ಲ, ನಾವೇನ್ ಮಾಡೋಣ, ನಾವೇ ವೇಟ್ ಮಾಡಿ. ಮೂಳೆ ಡಾಕ್ಟರ್ 2 ವರೆಗೆ ಹೋಗ್ತೀನಿ ಅಂದವರು ಬಂದ್ರು, 2:30, 3 ಕಾಲಕ್ಕೆ ಬಂದ್ರು, ನಾವೇ ಮೂಳೆ ಡಾಕ್ಟರ್ ಅಂತಾರೆ. ಯಾರು ನೋಡೋದು, ಅಲ್ಲಿ ಇಲ್ಲಿ ಕಳ್ಸ್ತಾನೆ ಇರ್ತಾರೆ, ಬಟ್ ಯಾವ್ದು ವ್ಯವಸ್ಥೆ ಸರಿ ಇಲ್ಲ ಸರ್. ಹಾಗಾಗಿ ಒಂದ್ ನಿಮಿಷ ಸರಿ, ಅಲ್ಲಿ ಈ ವ್ಯವಸ್ಥೆ ಓಕೆನಾ? ಇದೇನಾ ವ್ಯವಸ್ಥೆ? ಇದನ್ನೆಲ್ಲ ನಮ್ಮ ಎಮ್ ಎಲ್ ಎ ಅವ್ರಿಗೆ ಒಂದ್ ಸ್ವಲ್ಪ ಕಲಿಸಿ, ಸ್ವಲ್ಪ ಒಂದ್ ಸ್ವಲ್ಪ ವಿಸಿಟ್ ಮಾಡಕ್ ಹೇಳಿ. ನಾವ್ ಮನುಷ್ಯರು ಏನ್ ಮಾಡ್ಬೇಕು, ಕ್ಲೀನಿಂಗ್ ಮಾಡ್ತಾ ಇಲ್ಲ, ಪೇಮೆಂಟ್ ಬರ್ತಾ ಇಲ್ವಾ? ಬರ್ತಾ ಇದೆಯಲ್ಲ, ಬಂದ್ರೆ ಇನ್ನೂ ಕ್ಲೀನಿಂಗ್. ಇವಾಗ ಮಕ್ಳಿಗೆ ನೀವೇನೇ ಏನಕ್ಕೆ ಅಡ್ಮಿಟ್ ಆಗಿರೋದು ಇವರೆಲ್ಲ? ಇವ್ರು ಮತ್ತೆ ನೀವು ಕಾಯಿಲೆ ಸ್ಟಾರ್ಟ್ ಮಾಡ್ತಾ ಇದೀರಾ? ಹಾ, ಇವ್ರಿಗೆ ಗೊತ್ತು ನಾವೇನು ಅಂತ ಹೇಳ್ಬಿಟ್ಟು ಅಲ್ವಾ? ಕೇಳಿ, ನಿಮ್ಮ ಮೊದಲು ಯಾರು ಕೆಲಸ ಅವ್ರದ್ದೇ ನಾವು ಬಂದಿರಿ ಒಳಗಡೆ ಮಾತಾಡೋಕ್ಕೆ. ಎಲ್ಲ ನೀವು ಕ್ಲೀನಿಂಗ್ ಮಾಡಲಿಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಅಲ್ಲ ಹೊರಗಡೆ ಕಳ್ಸೋದು ಬೀಗ ಆಗ್ತೀವಿ, ಯಾರು ಬೇಕಾಗಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ನೀಟಾಗಿರ್ಬೇಕಂದ್ರೆ ನೀವು ಪೇಮೆಂಟ್ ಕೊಡ್ತಾ ಇರೋದು, ನೀಟಾಗಿರ್ಬೇಕಂದ್ರೆ ಜನಗಳಿಗೋಸ್ಕರ ಇದು ಮಾಡ್ತಾ ಇರೋದು. ಇದು ನಮ್ಮನೆ ನಾವು ಮಾಡ್ಕೋತಾ ಇದ್ದೀವಿ ಅಂತ ಬರ್ತಾ ಇದ್ದೀನಿ. ಬೆಳಗ್ಗೆಯಿಂದ ಓಡಾಡ್ತಾ ಇದ್ದೀನಿ, ಊಟಕ್ಕೆ ಅಂತ ಹೋಗ್ತಾರೆ, 2-2 ಅವರ್ 3-3 ಅವರ್ ಆದರೂ ಬರಲ್ಲ. ಬೆಳಗ್ಗೆಯಿಂದ ಇಲ್ಲೇ ಓಡಾಡ್ತಾ ಇದ್ದೀವಿ, 1.5 ಅವರಿಂದ ಯಾವ ಡಾಕ್ಟರ್ಸು ಇಲ್ಲ. ಏನು ಕೇಳಿದ್ರು ಅಲ್ಲೋಗಿ ಇಲ್ಲೋಗಿ ಇಲ್ಲಿಗೆ ಬನ್ನಿ ಅಲ್ಲಿಗೆ ಬನ್ನಿ ಅಂತ ಹೇಳ್ತವ್ರೆ. ಇನ್ಚಾರ್ಜ್ ನಳಿನಿ ಮೇಡಮ್ ಹತ್ರ ಹೋದ್ರೆ ನಳಿನಿ ಮೇಡಮ್ ಸೇಮ್ ಆಸಿಟಿವ್, ನನಗೆ ಅದು ಬರಲ್ಲ, ನೀನು ಅಲ್ಲಿಗೆ ಹೋಗು. ಮತ್ತು ಇವ್ರು ಇನ್ಚಾರ್ಜ್ ಆಗಿರೋದು ಏನಕ್ಕೆ, ಏನಕ್ಕೆ ಏನಕ್ಕೆ ಇರಬೇಕು? ಬೇಡ, ತೆಗೆದುಬಿಡೋಣ, ಎಲ್ಲ ಆಚೆ ಹಾಕ್ಬಿಡೋಣ ಸರ್, ಎಲ್ಲ ಲಾಕ್ ಮಾಡಿಬಿಡೋಣ. ನಮ್ಗೆ ಹಾಸ್ಪಿಟ್ಲು ಬೇಡ, ಜನರಲ್ ಇದಮ್ಮು ಬೇಡ, ಸ್ಕ್ಯಾನ್ ಎಕ್ಸ್ರೇ ಮಾಡಿಸ್ಬೇಕು. ನಾನೇ ಈಗ ಪ್ರೆಸೆಂಟ್ ಬಂದಿದ್ದೀನಿ, ಎಕ್ಸ್ರೇ ಮಾಡಿಸ್ಬೇಕು. ಗೌರ್ಮೆಂಟಿಂದ ಇಲ್ಲಮ್ಮ ಇಲ್ಲೇನೋ ಪೇಂಟ್ ಹೊಡಿತಾ ಇದ್ದಾರೆ, ಇಲ್ಲಾಗಲ್ಲ. ಬೇರೆ ಯಾವುದೋ ಒಂದು ಕೊಠಡಿ ವ್ಯವಸ್ಥೆ ಮಾಡಿ ಬಡವ್ರಿಗೆ ಅನುಕೂಲ ಮಾಡ್ಬೋದು, ಅದನ್ನು ಮಾಡಲಿಲ್ಲ ಅಮ್ಮ. ಏನು ಇದು ಏನು ಕ್ಲಿಯರ್ ಆಗೋರು ಇಲ್ಲೇನು ಮಾಡೋಕ್ಕಾಗಲ್ಲ ಅಂದರೆ 400-500 ರೂಪಾಯಿ ಕೊಟ್ಟು ಆಚೆ ಎಕ್ಸ್ರೇ ಮಾಡಿಸ್ಕೊಳಕ್ಕಾಗುತ್ತೆ? ಈಗ ನಾನೇ ಮಾಡಿಸ್ಕೊಬಂದಿದ್ದೀನಿ, ಇದು ಇನ್ಚಾರ್ಜ್ ವ್ಯವಸ್ಥೆ. ಲಾಸ್ಟ್ ಟೈಮ್ ಜ್ಞಾನಪ್ರಕಾಶ್ ಇರೋ ಸೇಮ್ ಆಸಿಟಿಸ್ ಆಗ್ತಾ ಇತ್ತು, ಈಗ ನಳಿನಿ ಮೇಡಮ್ ಅವರಿದ್ದಾಗ ಸೇಮ್ ಆಗಿದೆ. ಇದ್ರ ಬಗ್ಗೆ ನಾವು ಮತ್ತೆ ಇದ್ರ ಬಗ್ಗೆ ನೀವು ಮೀಡಿಯಾದವ್ರ ಮುಂದೆ ನಾನು ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ನೀವೇ ಅದ್ರ ಬಗ್ಗೆ ಏನೇನು ಕೂಲಂಶ ಪರಿಶೀಲನೆ ಮಾಡಿ ಅವ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ. ಇಲ್ಲಾಂದ್ರೆ ನಾವು ಈ ಮೆಮೋ ಮತ್ತು ಕಂಪ್ಲೇಂಟು ಕೊಡ್ತೀವಿ, ಮತ್ತು ನಮ್ಮ ಮನೆ ಯಾರು MLA ಅವರಿಗೆ ಮೆಸೇಜು ನಾವು ಮಾಡ್ತೀವಿ ಅವರಿಗೆ. ಯಾಕೆ ಅವ್ರಿಗೆ ಕೆಲವು ವಿಷಯಗಳು ಗೊತ್ತೇ ಇರಲ್ಲ ಹಾಸ್ಪಿಟ್ಲಲ್ಲಿ ಏನಾಗ್ತಿದೆ ಅಂತ. ಹಾಗಾಗಿ ಮೀಡಿಯಾದವ್ರು ನೀವೇ ಅದನ್ನು ಎಚ್ಚರಿಸ್ಕೊಂಡು ಇದಕ್ಕೆ ಜನಗಳಿಗೆ ಅನುಕೂಲ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ವರದಿ ಆನಂದ್ ಕುಮಾರ್, K99, ಕನ್ನಡ ನ್ಯೂಸ್ ಚಾನಲ್, ಆನೇಕಲ್.